ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ, ಜಿಎಸ್ಪಿ ಕಲರ್ಸ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವಂಥ ಮಾಹಿತಿ ಯಾವುದಂದರೆ, ನಿಮ್ಮ ಪ್ರಾಪರ್ಟಿಯ ಇಸಿ ಸರ್ಟಿಫಿಕೇಟ್ನ ಆನ್ಲೈನಲ್ಲಿ ಪಡೆದುಕೊಳ್ಳುವುದು ಹೇಗೆ. ಇಸಿ ಸರ್ಟಿಫಿಕೇಟ್ ಅಂದರೆ ಎನ್ಕೊಂಬರೆನ್ಸ್ ಸರ್ಟಿಫಿಕೇಟ್ ಅಂತ ಅರ್ಥ. ಸೊ ಈ ಸರ್ಟಿಫಿಕೇಟ್ನ ನೀವು ಆನ್ಲೈನಲ್ಲಿ ಹೇಗೆ ಪಡೆದುಕೊಳ್ಳೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವು ಇನ್ನೂವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಜಿಎಸ್ಪಿ ಕ್ಲರ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೋಡಿ, ಇ ಸಿ ಸರ್ಟಿಫಿಕೇಟ್ನ ನೀವು ಕಾವೇರಿ ಆನ್ಲೈನ್ ಸರ್ವಿಸಸ್ನಲ್ಲಿ ನೀವು ಪಡೆದುಕೊಳ್ಳಬಹುದು. ಅಂದರೆ ನೀವೇ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ ನೀವೇ ಇ ಸಿ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೋಬಹುದು. ಅದು ಒರಿಜಿನಲ್ ಆಗಿರುವಂಥ ಇ ಸಿ ಸರ್ಟಿಫಿಕೇಟ್ನ ನೀವು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗದೇ ನೀವೇ ನಿಮ್ಮ ಕಂಪ್ಯೂಟರ್ನಲ್ಲಿ ಅಥವಾ ಫೋನ್ನಲ್ಲಿ ಅರ್ಜಿ ಸಲ್ಲಿಸಿ ನೀವೇ ಪಡೆದುಕೊಳ್ಳಬಹುದು. ಅದು ಹೇಗೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೇ ನೋಡಿದ್ರೆ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಯಾಕಂದರೆ ಸ್ಕಿಪ್ ಮಾಡೋದ್ರಿಂದ ನಿಮಗೆ ಕರೆಕ್ಟಾಗಿ ಅರ್ಥ ಆಗಲ್ಲ. ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗಿರೋದ್ರಿಂದ ನೀವು ದಯವಿಟ್ಟು ಸ್ಕಿಪ್ ಮಾಡದೇ ನೋಡಿ, ನಿಮಗೆ ಪಿನ್ ಟು ಪಿನ್ ಕರೆಕ್ಟಾಗಿ ಅರ್ಥ ಆಗುತ್ತೆ, ಇಲ್ಲ ಅಂದರೆ ಅರ್ಥ ಆಗಲ್ಲ. ಸೊ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನೋಡಿ, ಮೊದಲನೇದಾಗಿ ಕಾವೇರಿ ಆನ್ಲೈನ್ ಸರ್ವಿಸಸ್ ಅನ್ನೋ ಅಫಿಷಿಯಲ್ ವೆಬ್ಸೈಟ್ನ ನಿಮ್ಮ ಫೋನಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ ನೀವು ಮೊದಲನೇದಾಗಿ ಓಪನ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಇದಲ್ವಾ, ಈ ಅಫಿಷಿಯಲ್ ವೆಬ್ಸೈಟ್ನ ನೀವು ಓಪನ್ ಮಾಡ್ಕೋಬೇಕಾಗುತ್ತೆ. ಡೈರೆಕ್ಟ್ ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಕಾವೇರಿ ಆನ್ಲೈನ್ ಸರ್ವಿಸಸ್ ಅಂತ ಕೊಟ್ಟರೆ ಸಾಕು, ಡೈರೆಕ್ಟಾಗಿ ಗೂಗಲಲ್ಲಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿರುವಂಥ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಬೇಕಿದ್ರೆ ನಿಮಗೆ ಈ ಅಫಿಷಿಯಲ್ ವೆಬ್ಸೈಟ್ ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಡೈರೆಕ್ಟಾಗಿ ಅಲ್ಲಿಂದನೂ ಓಪನ್ ಮಾಡ್ಕೋಬೋದು. ಅದಾದಮೇಲೆ ನೋಡಿ, ಇಲ್ಲಿ ಲಾಗಿನ್ ಅಂತ ಇದೆ. ಇಲ್ಲಿ ನೀವು ಮೊದಲೇದಾಗಿ ಕಾವೇರಿ ಆನ್ಲೈನ್ ಸರ್ವಿಸಸ್ನ ನೀವು ರಿಜಿಸ್ಟರ್ ಮಾಡ್ಕೊಂಡಿರಬೇಕು ಕಂಪಲ್ಸರಿಯಾಗಿ. ಸೊ ರಿಜಿಸ್ಟರ್ ಇನ್ನೂವರೆಗೂ ನೀವು ಏನಾದರೂ ಮಾಡಿರಲಿಲ್ಲ ಅಂತಂದರೆ, ಸೊ ಈ ವಿಡಿಯೋ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾವೇರಿ ಆನ್ಲೈನ್ ಸರ್ವಿಸ್ನ ಹೇಗೆ ರಿಜಿಸ್ಟರ್ ಮಾಡೋದು ಅನ್ನೋ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಿಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೊಂಡಾದಮೇಲೆ ಈ ಸಿನ ಅಪ್ಲೈ ಮಾಡ್ಬೋದು ನೀವು. ಸೊ ನೀವು ರಿಜಿಸ್ಟರ್ ಮಾಡ್ಕೊಂಡಾದಮೇಲೆ ಇಲ್ಲಿ ಲಾಗಿನ್ ಮಾಡಬೇಕಾಗತ್ತೆ. ನೋಡ್ಬೋದು, ಇಲ್ಲಿ ಲಾಗಿನ್ ಅಂತ ಇದಲ್ವಾ. ಸೊ ಇಲ್ಲಿ ಲಾಗಿನ್ ಮಾಡ್ಕೋಬೇಕಾದ್ರೆ ಕೊಟ್ಟಿರುವಂಥ ನಿಮ್ಮ ಇಮೇಲ್ ಐ ಡಿ ಅಥವಾ ಲಾಗಿನ್ ನೇಮ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಈ ಬಾಕ್ಸಲ್ಲಿ ಎಂಟ್ರಿ ಮಾಡಿಬಿಟ್ಟು ಆಮೇಲೆ ಪಾಸ್ವರ್ಡ್, ಅಂದರೆ ನೀವು ಸೆಟ್ ಮಾಡ್ಕೊಂಡಿರುವಂಥ ಪಾಸ್ವರ್ಡ್ನ ನೀವು ಇಲ್ಲಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದಾದ್ಮೇಲೆ ಇಲ್ಲಿರುವಂಥ ಈ ಕ್ಯಾಪ್ಚನ್ ಹಾಕ್ಬಿಟ್ಟು ಲಾಗಿನ್ ಕೊಡಬೇಕಾಗುತ್ತೆ. ನೀವು ಕ್ಯಾಪ್ಚ ಏನಾದರೂ ನಿಮಗೆ ಕರೆಕ್ಟಾಗಿ ಅರ್ಥ ಆಗ್ತಿರಲಿಲ್ಲ, ಅಕಸ್ಮಾತ್ ಕರೆಕ್ಟಾಗಿ ಕಾಣ್ತಿರ್ಲಿಲ್ಲ ಅಂದರೆ ಕ್ಲಿಕ್ಕರ್ ಅಂತ ಇದಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಹೊಸದಾಗಿರುವಂಥ ಕ್ಯಾಪ್ಚ ಬರುತ್ತೆ. ಕ್ಯಾಪ್ಚ ಕೊಟ್ಟಾದ್ಮೇಲೆ ಲಾಗಿನ್ ಕೊಡಬೇಕಾಗುತ್ತೆ. ಲಾಗಿನ್ ಕೊಟ್ಟಾದ್ಮೇಲೆ ನಿಮಗೆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಅಂದರೆ ನೀವು ಕಾವೇರಿ ಆನ್ಲೈನ್ ಸರ್ವಿಸಸ್ನ ನೀವು ರಿಜಿಸ್ಟರ್ ಮಾಡಬೇಕಾದ್ರೆ ನಿಮ್ಮ ಮೊಬೈಲ್ ನಂಬರ್ ಕೂಡ ಕೊಟ್ಟಿರ್ತೀರಲ್ವ, ಸೊ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕ್ಬಿಟ್ಟು ನೀವು ಲಾಗಿನ್ ಕೊಡಬೇಕಾಗುತ್ತೆ. ಡೈರೆಕ್ಟಾಗಿ ಇಲ್ಲಿ ನಿಮ್ಮ ಲಾಗಿನ್ ನೇಮು ಆಮೇಲೆ ಪಾಸ್ವರ್ಡು ಕ್ಯಾಪ್ಚ ಹಾಕ್ಬಿಟ್ಟು ಲಾಗಿನ್ ಅಂತ ಕೊಟ್ಟರೆ ಡೈರೆಕ್ಟಾಗಿ ಲಾಗಿನ್ ಆಗಲ್ಲ. ಸೊ ಒಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ಹಾಕ್ಬಿಟ್ಟು ನೀವು ಲಾಗಿನ್ ಕೊಡಬೇಕಾಗುತ್ತೆ. ಲಾಗಿನ್ ಕೊಟ್ಟಾದಮೇಲೆ ನೋಡಿ, ಈ ಥರ ಒಂದು ಒ ಟಿ ಪಿ ಬರುತ್ತೆ. ನೀವು ಲಾಗಿನ್ ಮ್ಯಾಗೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ಕೋಬೋದು, ಇಲ್ಲಿ ಒಂದು ಒ ಟಿ ಪಿ ಬರುತ್ತೆ, 4 ಅಕ್ಷರ ಇರುವಂಥದ್ದು. ಸೊ ಇಲ್ಲಿ ಒ ಟಿ ಪಿ ಹಾಕ್ಬಿಟ್ಟು ನೀವು ಲಾಗಿನ್ ಕೊಟ್ಟರೆ ಸಾಕು, ಡೈರೆಕ್ಟಾಗಿ ಇಲ್ಲಿ ಲಾಗಿನ್ ಆಗುತ್ತೆ. ನೋಡ್ಕೋಬೋದು ಕಾವೇರಿ ಆನ್ಲೈನ್ ಸರ್ವಿಸಸ್ಸಲ್ಲಿ ಇಲ್ಲಿ ನಿಮ್ಮ ನೇಮ್ ಶೋ ಆಗ್ತಿರುತ್ತೆ. ನೋಡ್ಕೋಬೋದು ಇಲ್ಲಿ ಒಂದ್ಸರಿ ನಿಮ್ಮ ಐಡಿನ ನೋಡ್ಕೊಂಡಾದ್ಮೇಲೆ ಇಲ್ಲಿ ನೋಡ್ಬೋದು ಸರ್ವಿಸಸ್ ಅಂತ ಇದೆ. ಇಲ್ಲಿ ಕಾಣ್ತಿರುವಂಥದ್ದು ಸರ್ವಿಸಸ್ನಲ್ಲಿ ಮೊದಲೇದಾಗಿರುವಂಥದ್ದು ಆನ್ಲೈನ್ ಇ ಸಿ ಅಂತ ಇದೆ. ನೋಡ್ಬೋದು, ಸೊ ಇದ್ರ ಮೇಲೆ ನೀವು ಸಿಂಪಲ್ ಆಗಿ ಕ್ಲಿಕ್ ನೋಡಿ, ಇಲ್ಲಿ ಓಪನ್ ಆಯಿತು. ಇ ಸಿ ಅಪ್ಲಿಕೇಶನ್ ಡೀಟೇಲ್ಸ್ ಅಂತ ಇದೆ. ಇಲ್ಲಿ ನೋಡ್ಬೋದು ನೀವು ಇದು ಕರೆಕ್ಟಾಗಿ ಈ ಡೀಟೇಲ್ಸ್ನೆಲ್ಲನೂ ಅಂದರೆ ಕರೆಕ್ಟಾಗಿ ಕೊಡ್ತಾ ಹೋಗಬೇಕಾಗುತ್ತೆ ಒಂದೊಂದಾಗಿ. ಸೊ ಮೊದಲೇದಾಗಿ ನೋಡಿ, ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ನಿಮಗೆ ಸರ್ಚ್ ಬೈ ಪ್ರಾಪರ್ಟಿ ನಂಬರ್ ಅಂತ ಇದೆ. ಅಂದರೆ ನಿಮ್ಮ ಹತ್ರ ನಿಮ್ಮ ಪ್ರಾಪರ್ಟಿಯ ನಂಬರ್ ಇದ್ದರೆ, ಸೊ ಇಲ್ಲಿ ಡೈರೆಕ್ಟಾಗಿ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸರ್ಚ್ ಬೈ ಪಾರ್ಟಿ ನೇಮ್ ಅಂತ ಇದೆ, ಸೆಲ್ಲರ್ ಪರ್ಚೇಜರ್ ನೋಡ್ಬೋದು. ಸೊ ಇಲ್ಲಿ ಏನಾದರೂ ಪಾರ್ಟಿ ನೇಮ್ ಏನಾದರೂ ಗೊತ್ತಿತ್ತು ಅಂತಂದರೆ ನೀವು ಕರೆಕ್ಟಾಗಿ ಸರಿಯಾಗಿ, ಸೊ ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು ನೀವು. ಸೊ ನಿಮ್ಮ ಪ್ರಾಪರ್ಟಿ ನಂಬರ್ ಏನಾದರೂ ನಿಮಗೆ ಗೊತ್ತಿದ್ರೆ ಸೊ ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ನೇದಾಗಿ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೋಡ್ಕೋಬೋದು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಡ್ಯೂರೇಷನ್ ಅಂತ ಇದೆ. ಸೊ ಇಲ್ಲಿ ನೀವು ಫ್ರಮ್ ಡೇಟ್ ಅಂತ ಇದಲ್ವಾ, ಇಲ್ಲಿ ನಿಮಗೆ ಯಾವ ವರ್ಷದಿಂದ ನಿಮಗೆ ಇ ಸಿ ಬೇಕು, ಅಂದರೆ ನಿಮ್ಮ ಪ್ರಾಪರ್ಟಿಯ ಇ ಸಿ ನಿಮಗೆ ಯಾವ ಎಷ್ಟು ವರ್ಷಗಳ ಹಿಂದಿನದ್ದು ಬೇಕು ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಸೊ 2021, ಸೊ ನಿಮ್ಗೆ ಯಾವುದು ಬೇಕಾದ್ರೂ ತೆಗಿಬೋದು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತೀನಿ ನಾನು ಎಷ್ಟು ವರ್ಷದಿಂದನೂ ತೆಗಿಬೋದು ಅಂತಂದರೆ, ಸೊ ಇದೆ 2004 ಇದೆ. ಸೊ ಅಲ್ಲಿಂದನೂ ನೀವು ಇ ಸಿನ ನೀವು ಪಡೆದುಕೊಳ್ಳಬಹುದು. ಸೊ ಇಲ್ಲಿ ಫ್ರಮ್ ಡೇಟ್ ಇದಲ್ವಾ, ಇಲ್ಲಿ ಫ್ರಮ್ ಡೇಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಟು ಡೇಟ್ ಅಂತ ಇದೆ, ಅಂದರೆ ನಿಮಗೆ ಎಲ್ಲಿಂದ ಇಲ್ಲಿವರೆಗೂ ಇ ಸಿ ಬೇಕು ಅಂತಿದೆ. ಸೊ ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಕರೆಕ್ಟಾಗಿ, ಫ್ರಮ್ ಡೇಟು ಆಮೇಲೆ ಟು ಡೇಟ್ನ, ಅಂದರೆ ಎಲ್ಲಿಂದ ಇಲ್ಲಿವರೆಗೂ ಅಂತ ಇಲ್ಲಿರುತ್ತೆ. ಸೊ ಈ ಇ ಸಿನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಪ್ರಾಪರ್ಟಿ ಡೀಟೇಲ್ಸ್ ಅಂತ ಇದಲ್ವಾ, ಸೊ ಇಲ್ಲಿ ಡಿಸ್ಟಿಕ್ನೇ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಮ್ಮ ಕರ್ನಾಟಕದಲ್ಲಿರುವಂಥ ಎಲ್ಲ ಡಿಸ್ಟಿಕ್ ಇಲ್ಲೆಲ್ಲ ಶೋ ಆಗ್ತಿರುತ್ತೆ. ಸೊ ನಿಮ್ಮ ಡಿಸ್ಟಿಕ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ವಿಲೇಜ್ ನೇಮ್ ಅಂತ ಇದೆ, ಅಂದರೆ
ನಿಮ್ಮ ವಿಲೇಜ್ ನೇಮು ಅಥವಾ ನಿಮ್ಮ ಊರಿನ ಹೆಸರನ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡ್ಕೊಂಡ ತಕ್ಷಣವೇ ಇಲ್ಲಿ ಕೆಳಗಡೆ ಹೋಬಳಿ ಆಮೇಲೆ ಸಬ್ ರಿಜಿಸ್ಟರ್ ಆಫೀಸ್ ಡೈರೆಕ್ಟ್ ಆಗಿ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಸೊ ಶೋ ಆದಮೇಲೆ ನೋಡ್ಬೋದು ಪ್ರಾಪರ್ಟಿ ನಂಬರ್ ಡಿಟೇಲ್ಸ್ ಅಂತ ಇದೆ. ಇಲ್ಲಿ ಪ್ರಾಪರ್ಟಿ ನಂಬರ್ನ ನೀವು ಹಾಕ್ಬೇಕಾಗುತ್ತೆ. ನೋಡಿ ಇಲ್ಲೆಲ್ಲ ಪ್ರಾಪರ್ಟಿಗಳು ಇದ್ದಾವೆ, ಯಾವ್ಯಾವ ನಿಮ್ಮ ಪ್ರಾಪರ್ಟಿ ಆಗಿರುತ್ತೋ ಸೊ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಸರ್ವೆ ನಂಬರ್ ಇದೆ, ಖಾತಾ ನಂಬರ್ ಇದೆ, ಸೈಟ್ ನಂಬರು, ಕಾರ್ಪೊರೇಷನ್ ನಂಬರು, ನೋಡಿ ಇಷ್ಟೆಲ್ಲ ಇದೆ. ಬಿ ಡಿ ಎ ತುಂಬ ಇದ್ದಾವೆ, ನೋಡ್ಕೋಬೋದು. ಸೊ ಇದರಲ್ಲಿ ನಿಮ್ಮದು ಯಾವ ಪ್ರಾಪರ್ಟಿ ಆಗಿರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ನೋಡಿ ಇಲ್ಲಿನೂ ನೀವು ಪ್ರಾಪರ್ಟಿ ನಂಬರ್ ಇದೆ, ಸೊ ಪ್ರಾಪರ್ಟಿ ನಂಬರ್ ಹಾಕ್ಬೋದು, ಆಗದೇ ಇರ್ಬೋದು. ಸೊ ಇಲ್ಲಿ ಏನು ಕಡ್ಡಾಯವಾಗಿಲ್ಲ. ಈ ಥರ ರೆಡ್ ಸ್ಟಾರ್ ಅಲ್ಲಿ ಇರುತ್ತಲ್ವ, ಸೊ ಅದನ್ನ ಕಂಪಲ್ಸರಿ ಆಗಿ ನೀವು ಹಾಕ್ಲೇಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಸರ್ವೆ ನಂಬರ್ ಕ್ಲಿಕ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಪಕ್ಕದಲ್ಲಿ ಪ್ರೆಸೆಂಟ್ ಪ್ರಾಪರ್ಟಿ ನಂಬರ್ ಡಿಟೇಲ್ಸ್ ಅಂತ ಇದಲ್ವ, ಸೊ ಇಲ್ಲಿ ಸರ್ವೆ ನಂಬರ್ನ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಇಲ್ಲಿ ಸರ್ವೆ ನಂಬರ್ನ ಕ್ಲಿಕ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಸರ್ವೆ ನಂಬರ್ನ ಹಾಕ್ಲೇಬೇಕಾಗುತ್ತೆ. ಇಲ್ಲಿ ನೀವು ಏನಾದರೂ ಲ್ಯಾಂಡ್ದು ಅಥವಾ ಸೈಟ್ದು ಏನಾದರೂ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಸೈಟ್ ನಂಬರ್ ಹಾಕ್ಬೇಕಾಗುತ್ತೆ. ಸೊ ಆಮೇಲೆ ಇಲ್ಲಿ ಕ್ಯಾರೆಕ್ಟರ್ ಪಾರ್ಟ್ ಅಂತ ಇದೆ. ಸೊ ಇಲ್ಲಿ ಸರ್ವೆ ನಂಬರ್ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಕ್ಯಾರೆಕ್ಟರ್ ಆಗಿರುತ್ತೆ, ನೋಡ್ಕೋಬೋದು ಸ್ಟಾರು ಆಮೇಲೆ 1 2 3. ಸೊ ಈ ಥರ ಇರುತ್ತಲ್ವ. ಅದಾದಮೇಲೆ ಇಲ್ಲಿ ಇಸ್ ಆಗಿದೆ, ಇದು ಇಸ್ಸನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೋಡ್ಕೋಬೋದು ಆ್ಯಡ್ ಪ್ರಾಪರ್ಟಿ ಅಂತ ಇದೆ. ಸೊ ಅಂದರೆ ನಿಮ್ಮದು ಇನ್ನೂ ಒಂದು ಏನಾದರೂ ಇ ಸಿ ಬೇಕಾಗಿದ್ರೆ ಸೊ ಅದನ್ನು ಆ್ಯಡ್ ಪ್ರಾಪರ್ಟಿ ಮೇಲೆ ಕ್ಲಿಕ್ ಮಾಡಿಕೊಂಡು ಎರಡು ಇಸಿನ ಒಟ್ಟಿಗೆ ಪಡೆದುಕೊಳ್ಳಬಹುದು. ಸೊ ಅದಾದಮೇಲೆ ಇಲ್ಲಿ ಇದೆ ನೋಡ್ಕೋಬೋದು ಬೌಂಡ್ರಿ ಡಿಟೇಲ್ಸ್ ಅಂತ ಇದೆ, ಇದು ಭಾಳ ಮುಖ್ಯವಾಗಿರುವಂಥದ್ದು. ಸೊ ಇಲ್ಲಿ ನೋಡಿ ಪ್ರಾಪರ್ಟಿ ಟೈಪ್ ಅಂತ ಇದೆ, ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಅಗ್ರಿಕಲ್ಚರಲ್ ಇದೆ, ಆಮೇಲೆ ನಾನ್ ಅಗ್ರಿಕಲ್ಚರಲ್ ಇದೆ. ಸೊ ಇದರಲ್ಲಿ ನಿಮ್ಮದು ಯಾವುದಾಗಿರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ನಿಮ್ಮದು ಅಗ್ರಿಕಲ್ಚರ ಅಥವಾ ನಾನ್ ಅಗ್ರಿಕಲ್ಚರ್ ಅಂತ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡಿ ಈಸ್ಟ್ ಬೌಂಡ್ರಿ ಆಮೇಲೆ ವೆಸ್ಟ್ ಬೌಂಡ್ರಿ, ನಾರ್ತ್ ಬೌಂಡ್ರಿ, ಸೌತ್ ಬೌಂಡ್ರಿ. ಅಂದರೆ ನಿಮ್ಮ ಈಸ್ಟ್ ಬೌಂಡ್ರಿಗೆ ಯಾರಿದ್ದಾರೆ, ಅಂದರೆ ಯಾವ ಜಾಗ ಇದೆ, ಯಾವ ಲ್ಯಾಂಡ್ ಇದೆ, ಯಾವ ಜಮೀನಿದೆ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಆಮೇಲೆ ಇಲ್ಲಿ ಎಲ್ಲನೂ ಕೊಟ್ಟಿದ್ದಾರೆ, ನೋಡ್ಕೋಬೋದು ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಇದೆ. ಸೊ ಇದನ್ನೆಲ್ಲನೂ ಕರೆಕ್ಟಾಗಿ ಹಾಕೋಬೇಕಾಗುತ್ತೆ ನೀವು, ಅಂದರೆ ನಿಮ್ಮ ನೆರೆಹೊರೆಯವರು ಅಥವಾ ಅಕ್ಕಪಕ್ಕದವರು ಇರುವಂಥವರ ಹೆಸರನ್ನ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಸೊ ಹಾಕ್ಬಿಟ್ಟು ಅವರು ಸರ್ವೆ ನಂಬರು ಅಥವಾ ಅವರ ಸೈಟ್ ನಂಬರ್ನ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿಬಿಟ್ಟು ಪ್ರಾಪರ್ಟಿ ನೋಡ್ಬೋದು, ಇಲ್ಲಿ ಅಡಿಷ್ನಲ್ ಪ್ರಾಪರ್ಟಿ ಡೀಟೇಲ್ಸ್ ಅಂತಿದೆ. ಸೊ ಇದನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ನೀವು ಹಾಕ್ಬೋದು, ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಅಂತಿದಲ್ವ, ಸೊ ಇಲ್ಲಿ ನೀವು ಹಾಕ್ಬೋದು, ಹಾಕದೇ ಇರ್ಬೋದು, ಏನು ತೊಂದರೆ ಇಲ್ಲ. ಅದಾದಮೇಲೆ ಯೂನಿಟ್ ಆಫ್ ಮೆಜರ್ಮೆಂಟ್ ಅಂತ ಇದೆ, ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇಲ್ಲಿ ಎಕರೆ ಇದೆ, ಆಮೇಲೆ ಗುಂಟ. ಸೊ ಇದರಲ್ಲಿ ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಎಕರೆ ಏನಾದರೂ ಸೆಲೆಕ್ಟ್ ಮಾಡಿದ್ರೆ ನೀವು ನೋಡ್ಬೋದು ಎಕರೆ ಅಂತಿದಲ್ವ, ಇಲ್ಲಿ ನಿಮ್ಮ ಜಮೀನಿನ ಎಷ್ಟು ಎಕರೆ ಇದೆ ಅಂತ ಇಲ್ಲಿ ನೀವು ಕರೆಕ್ಟಾಗಿ ಹಾಕ್ಬೇಕಾಗುತ್ತೆ. ಅದಾದಮೇಲೆ ಗುಂಟೆ ಅಂತ ಹೇಳ್ತಾರೆ, ಸೊ ಅದನ್ನು ನೀವು ಕರೆಕ್ಟಾಗಿ ಹಾಕಿ. ಅದಾದಮೇಲೆ ನೋಡಿ ಇಲ್ಲಿ ಸೆನ್ಸ್ ಅಂತ ಇದೆ, ಸೊ ಇದನ್ನು ನೀವು ಹಾಕ್ಬೇಕಾಗತ್ತೆ. ಹಾಕಿದಾದಮೇಲೆ ನೋಡಿ ಇಲ್ಲಿ ನಿಮಗೆ 3 ಆಪ್ಷನ್ ಕಾಣ್ತಿದೆ, ನೋಡ್ಕೋಬೋದು. ಸೊ ಇಲ್ಲಿ ನೀವು ಥರ್ಡ್ ಒನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೋದು. ಐ ವಾಂಟ್ ಟು ವ್ಯೂ ಡಾಕ್ಯುಮೆಂಟ್ ಆ್ಯಂಡ್ ಅಪ್ಲೈ ಫಾರ್ ಡಿಜಿಟಲ್ ಸೈನ್ಡ್ ಕಾಪಿ ಅಂತಿದೆ. ಅಂದರೆ ನೀವು ಒಂದು ಸರಿ ನೋಡಿಕೊಂಡು ಸೊ ಇಲ್ಲಿ ನೀವು ಡಿಜಿಟಲ್ ಸೈನ್ಡ್ ಕಾಪಿನ ನೀವು ಅಪ್ಲೈ ಮಾಡ್ಬೋದು ಅಂತಿದೆ. ಫಸ್ಟು ನೀವು ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಥರ್ಡ್ ಒನ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಸರ್ಚ್ ಅಂತ ಕೊಟ್ಟರೆ ಸಾಕು, ಡೈರೆಕ್ಟಾಗಿ ನಿಮ್ಮ ಇ ಸಿ ಓಪನ್ ಆಗುತ್ತೆ. ನೋಡಿ ನಿಮಗೆ ಒಂದು ಸತಿ ಎಲ್ಲನೂ ಕರೆಕ್ಟಾಗಿ ನಾನು ಫಿಲ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಲೈವ್ ಆಗಿ. ನೋಡಿ ಇಲ್ಲಿ ಸರ್ಚ್ ಕೊಟ್ಟಾದ್ಮೇಲೆ ಕೆಳಗಡೆ ನೋಡ್ಕೋಬೋದು ಅಪ್ಲಿಕೇಶನ್ ನಂಬರ್ ಅಂತ ಬಂದಿದೆ. ಇಲ್ಲಿ ಒಂದು ನೋಡಿ ಇಲ್ಲಿ ಅಪ್ಲಿಕೇಶನ್ ನಂಬರ್ ಅಂತ ಬಂದಿದೆ. ಸೊ ಇಲ್ಲಿ ಕೆಳಗಡೆ ಇ ಸಿ ಶೋ ಆಗ್ತದೆ, ನೋಡ್ಕೋಬೋದು. ಇಲ್ಲಿ ನಾನು ಐ ವಾಂಟ್ ಟು ವ್ಯೂ ಡಾಕ್ಯುಮೆಂಟ್ ಅಂತ ಕೊಟ್ಟಿರುವುದರಿಂದ ಸೊ ಫಸ್ಟು ಮೊದಲನೇದಾಗಿ ಇಲ್ಲಿ ನಮ್ಮ ಇ ಸಿ ರೆಡಿ ಆಗಿರುತ್ತೆ, ನೋಡ್ಕೋಬೋದು. ಓನ್ಲಿ ಫಾರ್ ಇನ್ಫಾರ್ಮೇಷನ್ ಡ್ರಾಫ್ಟ್ ಕಾಪಿ ಇದು ಆಗಿರುತ್ತೆ, ಅಂದರೆ ಒರಿಜಿನಲ್ ಕಾಪಿ ಇದು ಆಗಿರಲ್ಲ. ಸೊ ಇದನ್ನು ಒಂದು ಸಾರಿ ನೀವು ಡ್ರಾಫ್ಟ್ ಆಗಿ ನೋಡ್ಕೋಬೋದು. ನೋಡಿ ಇಲ್ಲಿ ಇ ಸಿ ಇಲ್ಲಿ ನಿಮಗೆ ಕಾಣ್ತಾ ಇರುತ್ತೆ, ನೋಡ್ಕೋಬೋದು. ಸೊ ಇದು ಒರಿಜಿನಲ್ ಕಾಪಿ ಆಗಿರಲ್ಲ. ಸೊ ಇಲ್ಲಿ ನೀವು ಆ ಎಗ್ರಿ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರೊಸೀಡ್ ಅಂತ ಕೊಡಬೇಕಾಗುತ್ತೆ. ಒಂದು ಸಾರಿ ನೀವು ನೋಡ್ಕೊಂಡಿರ್ತಾರಲ್ವ ಇ ಸಿನ, ಇದು ನೋಡಿದಾದ್ಮೇಲೆ ನೀವು ಪ್ರೊಸೀಡ್ ಅಂತ ಕೊಡಬೇಕಾಗುತ್ತೆ. ಪ್ರೊಸೀಡ್ ಅಂತ ಕೊಟ್ಟಾದ್ಮೇಲೆ ನೋಡ್ಬೋದು ಇಲ್ಲಿ ಓಪನ್ ಆಗಿದೆ, ನೋಡ್ಕೊಳ್ಳಿ. ಕರೆಕ್ಟಾಗಿ ಅಪ್ಲಿಕೇಶನ್ ಅಂತ ನೀವು ಫಿಲ್ ಮಾಡಿರುವಂಥದ್ದು ಎಲ್ಲ ಡೀಟೇಲ್ಸ್ ಇಲ್ಲೆಲ್ಲ ಶೋ ಆಗ್ತಿರುತ್ತೆ. ನೋಡಿ ಇಲ್ಲೆಲ್ಲನೂ ಕರೆಕ್ಟಾಗಿ ಶೋ ಆಗ್ತಿರುತ್ತೆ. ಸೊ ನಿಮಗೆ ನಾನು 1 ವರ್ಷದನ್ನು ಅಪ್ಲೈ ಮಾಡಿದ್ದೀನಿ, ಸೊ ಅದರಿಂದ 60 ರುಪೀಸ್ ಚಾರ್ಜಸ್ ಮಾಡ್ತಾರೆ. ಸೊ ನಿಮಗೆ ಡಿಪೆಂಡ್ಸ್, ನೀವು ಅಂದರೆ ನೀವು 5 ವರ್ಷದ್ದು, 10 ವರ್ಷದ್ದು, 15 ವರ್ಷದ್ದು ಏನಾದರೂ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಡಿಪೆಂಡ್ಸ್ ಆಗಿ ಅಮೌಂಟ್ ಇರುತ್ತೆ. ಸೊ ಇಲ್ಲಿ 1 ವರ್ಷದಿಂದ ಕ್ಲಿಕ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ 60 ರೂಪಾಯಿ ತೋರಿಸ್ತದೆ, ಅಂದರೆ 60 ರುಪೀಸ್ ತೋರಿಸ್ತಾ ಇದೆ. ಸೊ 60 ರುಪೀಸ್ನ ನೀವು ಪೇ ಮಾಡಬೇಕಾಗುತ್ತೆ ಮೊದಲನೇದಾಗಿ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಕೋಬೋದು ನೀವು.
ಇಲ್ಲಿ ಇಶ್ಯೂನು ಶೋ ಆಗ್ತಿರುತ್ತೆ. ಸೊ ಇಲ್ಲಿ ನೀವು ಕರೆಕ್ಟಾಗಿ ನೀವು ಪೇಮೆಂಟ್ನ ಮಾಡಬೇಕಾಗುತ್ತೆ. ಪೇಮೆಂಟ್ ಮಾಡಿದ್ರೆ ಮಾತ್ರ ನಿಮಗೆ ಒರಿಜಿನಲ್ ಆಗಿರುವಂಥ ಇಸಿ ಸಿಗುತ್ತೆ. ನೋಡಿ ಪೇಮೆಂಟ್ ಮಾಡೋದು ಹೇಗೆ ಅಂತಲೂ ನಾನು ಹೇಳಿಕೊಡ್ತೀನಿ. ಇಲ್ಲಿ ಡೈರೆಕ್ಟಾಗಿ ಮತ್ತೆ ನೋಡ್ಬೋದು ನೀವು ಸೆಂಡ್ ಫಾರ್ ಇಸೈನ್ ಅಂತಿದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡೋಕೆ ಹೋಗ್ಬಾರ್ದು. ಡೈರೆಕ್ಟಾಗಿ ಕ್ಲಿಕ್ ಮಾಡಿದ್ರೆ ಕರೆಕ್ಟಾಗಿ ಆಗಲ್ಲ. ಸೊ ಇಲ್ಲಿದೆ ನೋಡ್ಕೋಬೋದು ಇ ಪೇಮೆಂಟ್ ಅಂತಿದೆ ಅಲ್ವಾ, ಕ್ಲಿಕ್ ಫಾರ್ ಇ ಪೇಮೆಂಟ್ ಅಂತಿದೆ. ಸೊ ಇದ್ರ ಮೇಲೆ ನೀವು ಮೊದಲೇದಾಗಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಇಲ್ಲಿ ನಿಮಗೆ ಚಾರ್ಜಸ್ ಇಲ್ಲಿ ತೋರಿಸ್ತಾ ಇದ್ದಾರೆ, ಸರ್ಚ್ ಅಪ್ಲಿಕೇಶನ್ ಪೇ ಅಂತಿದೆ. ಸೊ ಇಲ್ಲಿ 10 ರುಪೀಸು, ಆಮೇಲೆ ಸರ್ಚ್ ಪೇ ಅಂತಿದೆ. ಸೊ ಇಲ್ಲಿ 50 ರುಪೀಸು, ಟೋಟಲ್ ಆಗಿ 60 ರುಪೀಸ್ ಮಾಡುತ್ತಾರೆ. ಪ್ರೋಸೀಡ್ ಟು ಪೇ ಅಂತಿದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಇಲ್ಲಿ ಪ್ರೋಸೀಡ್ ಟು ಪೇಮೆಂಟ್ ಅಂತಿದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನೋಡ್ಕೋಬೋದು ಇಲ್ಲಿ ನೀವು ಕಾವೇರಿ ಆನ್ಲೈನ್ ಸರ್ವಿಸ್ನ ರಿಜಿಸ್ಟರ್ ಮಾಡ್ಕೊಂಡಿರ್ತಾರಲ್ವ, ಅವರ ಹೆಸರಿನಲ್ಲಿ ಇಲ್ಲಿ ಶೋ ಆಗ್ತಿರೋದು ನೋಡ್ಕೋಬೋದು, ಅವರ ಹೆಸರೇ ಇಲ್ಲಿ ಕಾಣ್ತಾ ಇರುತ್ತೆ. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಮೇಕ್ ಪೇಮೆಂಟ್ ಅಂತಿದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಓಪನ್ ಆಗಿದೆ ಪಾಪಪ್ ನೋಡ್ಕೋಬೋದು. ಸೊ ಇದನ್ನು ಒಂದ್ಸರಿ ನೋಡ್ಕೊಂಡಾದ್ಮೇಲೆ ಮೇಕ್ ಪೇಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನೋಡ್ಕೋಬೋದು ಆರ್ ಯು ಶೂರ್ ಟು ಪ್ರೋಸೀಡ್ ದ ಪೇಮೆಂಟ್ ಆಫ್ ರುಪೀಸ್ 60 ಅಂತ ಇದೆ, ಅಂದರೆ ನೀವು 60 ರೂಪಾಯಿನ ಕಟ್ಟಕ್ಕೆ ರೆಡಿ ಇದ್ದೀರಾ ಅಂತ ಕೇಳ್ತಿರುತ್ತೆ. ಸೊ ಓಕೆ ಅಂತ ನೀವು ಕ್ಲಿಕ್ ಕೊಡಿ. ಸ್ವಲ್ಪ ಹೊತ್ತು ವೇಟ್ ಮಾಡಬೇಕಾಗುತ್ತೆ ನೀವು ಕ್ಲಿಕ್ ಮಾಡಿದ ತಕ್ಷಣವೇ. ನೋಡಿ ಇಲ್ಲಿ ಓಪನ್ ಆಗಿದೆ ನೋಡ್ಕೋಬೋದು, ಪಾವತಿ ವಿವರಗಳು ಅಂತ ಇದೆ, ಪೇಮೆಂಟ್ ಡೀಟೇಲ್ಸ್ ಅಂತ. ಸೊ ಪಾವತಿ ವಿಧಾನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಕ್ಯಾಶು, ಆಮೇಲೆ ಚೆಕ್, ಡ್ರಾಫ್ಟು, ನೆಟ್ ಬ್ಯಾಂಕಿಂಗ್ ಇದೆ. ಸೊ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಇದೆ. ಸೊ ಇಲ್ಲಿ ಇದರಲ್ಲಿ ನಿಮಗೆ ಬೇಕಾಗಿರುವಂಥದ್ದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೋಡ್ಕೋಬೋದು ಇಲ್ಲಿ ಟೈಪ್ಸ್ ಆಫ್, ನೋಡಿ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. SBI ಇ ಪೇ ಇದೆ, ಆಮೇಲೆ ICICI ಇ ಪೇ ಇದೆ. ಸೊ ಇದರಲ್ಲಿ ನಿಮ್ಗೆ ಯಾವುದು ಯೂಸ್ ಆಗಿರುತ್ತೋ ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿರುವಂಥ ಈ ಕ್ಯಾಪ್ಷನ್ನ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ನಾನು ಮೊದಲು ಹೇಳ್ದಂಗೆ ಇಲ್ಲಿ ಅಕಸ್ಮಾತ್ ಏನಾದರೂ ಕ್ಯಾಪ್ಷನ್ ನಿಮಗೆ ಅರ್ಥ ಆಗ್ತಿರಲಿಲ್ಲ ಅಂತಂದರೆ, ಸೊ ರಿಫ್ರೆಶ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ಕೋಬೋದು ಇಲ್ಲಿ ಹೊಸದಾಗಿರುವಂಥ ಕ್ಯಾಪ್ಚರ್ ಮಧ್ಯೆ ಬರುತ್ತೆ. ಸೊ ನೀವು ಇಲ್ಲಿ ಕ್ಯಾಪ್ಷನ್ ಹಾಕೊಂಡ್ಬಿಟ್ಟು ಸಲ್ಲಿಸು ಅಂತ ಇದಲ್ವಾ, ಅಂದರೆ ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೋಡಿ ನಿಮಗೆ ನಾನು ಇದನ್ನು ಲೈವ್ ಆಗಿ ತೋರಿಸ್ತಾ ಇದ್ದೀನಿ ಪೇಮೆಂಟ್ ಮಾಡೋದು ಹೇಗೆ ಅಂತ. ಈ ಕ್ಯಾಪ್ಷನ್ ಆಗಿದ್ದಾದ್ಮೇಲೆ ನೋಡ್ಕೋಬೋದು ಐ ಅಂಡರ್ಸ್ಟ್ಯಾಂಡ್ ಅಂತಿದಲ್ವ, ಐ ಅಕ್ಸೆಪ್ಟ್ ಅಂತಿದೆ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ನೀವು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ಕೋಬೋದು ಇಲ್ಲಿ ಪಾವತಿಯ ಗೇಟ್ವೇ ಓಪನ್ ಆಗ್ತಾಯಿರುತ್ತೆ. ನೋಡಿ ಇಲ್ಲಿ ನೀವು ಡೆಬಿಟ್ ಕಾರ್ಡಿಂದ ಏನಾದರೂ ಪೇ ಮಾಡ್ತಾ ಇದ್ದರೆ ಸೊ ಡೆಬಿಟ್ ಕಾರ್ಡಿಂದನೂ ಆಗುತ್ತೆ. ಸೊ ನೆಟ್ ಬ್ಯಾಂಕಿಂಗ್ ಇದೆ, ಆಮೇಲೆ ನೋಡ್ಬೋದು ಭೀಮ್ UPI ಇದೆ, ಇದರಿಂದ ನೀವು ತುಂಬ ಸುಲಭವಾಗಿ ಪೇಮೆಂಟ್ನ ಮಾಡ್ಬೋದು. ಎಂಟರ್ UPI ID ಇದೆ, ಸೊ ಡೈರೆಕ್ಟಾಗಿ UPI QR ಕೋಡ್ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಪೇ ಅಂತ ಕೊಟ್ಟರೆ ಸಾಕು, ನೋಡಿ ಡೈರೆಕ್ಟಾಗಿ ಇಲ್ಲಿ QR ಕೋಡ್ ಕಾಣ್ತಾ ಇರುತ್ತೆ. ಸೊ ಈ QR ಕೋಡ್ನ ನೀವು ಸ್ಕ್ಯಾನ್ ಮಾಡಿಕೊಂಡು ನೀವು ಪೇ ಮಾಡಿದರೆ ಸಾಕು. ನೋಡ್ಬೋದು ನಿಮಗೆ 9 ಮಿನಿಟ್ಸ್, ಅಂದರೆ 9 ನಿಮಿಷಗಳ ಕಾಲ ಇಲ್ಲಿ 10 ನಿಮಿಷಗಳ ಕಾಲ ನಿಮಗೆ ಕಾಲಾವಧಿ ಇರುತ್ತೆ. ಸೊ ಇದರಲ್ಲಿ ನೀವು ಸರ್ಚ್ ಮಾಡ್ಕೊಂಬಿಟ್ಟು ಪೇಮೆಂಟ್ ಮಾಡಿದರೆ ಸಾಕು, ನಿಮ್ಮ ಇಸಿ ಅಂದರೆ ಅರ್ಧ ಮಟ್ಟಿಗೆ ಮಾತ್ರ ಸಕ್ಸಸ್ ಆಗಿರುತ್ತೆ. ಸೊ ಇನ್ನು ಇಸೈನ್ ಬಾಕಿ ಇರುತ್ತೆ. ನೋಡಿ ಇಸೈನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಮತ್ತೆ ಬ್ಯಾಗ್ ಬರಬೇಕಾಗುತ್ತೆ ನೀವು ಡೈರೆಕ್ಟಾಗಿ ಇಲ್ಲಿ. ನಾನು ಆಲ್ರೆಡಿ ಇಸಿನ ಅಪ್ಲೈ ಮಾಡಿರೋದ್ರಿಂದ ಸೊ ನಾನು ಈ ಸ್ಕ್ಯಾನ್ ಕೋಡ್ ಮಾಡ್ಕೊಂಬಿಟ್ಟು ನಾನು ಹಣವನ್ನು ಪಾವತಿ ಮಾಡ್ತಾ ಇಲ್ಲ. ಸೊ ಈ ಹಣವನ್ನು ಪಾವತಿ ಮಾಡಿದಾದ್ಮೇಲೆ ನಿಮಗೆ ಡೈರೆಕ್ಟಾಗಿ ನಿಮ್ಮ ಒಂದು ರಿಸಿಪ್ಟ್ ಬರುತ್ತೆ. ನೀವು ಹಣ ಕಟ್ಟಿರುವಂಥದ್ದು, ದುಡ್ಡು ಕಟ್ಟಿರುವಂಥ ಒಂದು ರಿಸಿಪ್ಟ್ ಬರುತ್ತೆ. ರಿಸಿಪ್ಟ್ ಮೇಲೆ ನೀವು ರಿಟರ್ನ್ ಟು ಹೋಮ್ ಪೇಜ್ ಅಂತ ಕ್ಲಿಕ್ ಮಾಡಿದ್ರೆ ಸಾಕು, ಡೈರೆಕ್ಟಾಗಿ ನಿಮಗೆ ಇದೇ ಪೇಜಿಗೆ ಮತ್ತೆ ಬರ್ತೀರಾ ನೀವು. ಅಂದರೆ ಡೈರೆಕ್ಟಾಗಿ ರಿಟರ್ನ್ ಟು ಹೋಮ್ ಪೇಜ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೋಡ್ಬೋದು ಇದೇ ಪೇಜಿಗೆ ಮತ್ತೆ ನೀವು ಕರೆಕ್ಟಾಗಿ ರಿಟರ್ನ್ ಆಗಿ ಬರ್ತೀರಾ. ಸೊ ಬಂದಾದಮೇಲೆ ನೋಡ್ಬೋದು ಇಲ್ಲಿ ನಿಮಗೆ ಪೇಮೆಂಟ್ ಸಕ್ಸಸ್ ಆಗಿರುತ್ತೆ. ಸೊ ನಾನು ಪೇಮೆಂಟ್ ಮಾಡಿಲ್ಲ, ಸೊ ಅದರಿಂದ ಇಲ್ಲಿ ಕ್ಲಿಕ್ ಫಾರ್ ಪೇಮೆಂಟ್ ಅಂತ ಇದೆ. ಸೊ ನಾನು ಪೇಮೆಂಟ್ನ ಸಕ್ಸಸ್ ಮಾಡಿಲ್ಲ. ಸೊ ಅದರಿಂದ ಇದಾದಮೇಲೆ ಡೈರೆಕ್ಟಾಗಿ ನಿಮಗೆ ಪೇಮೆಂಟ್ ಆಗಿರುತ್ತೆ, ನಿಮ್ಮದು ಸಕ್ಸಸ್ಫುಲ್ ಆಗಿರುತ್ತೆ. ಪೇಮೆಂಟ್ ಮಾಡಿರೋದು ಒಂದು ರಿಸಿಪ್ಟು ಬಂದಿರುತ್ತೆ ನಿಮಗೆ. ಸೊ ಅದಾದಮೇಲೆ ಇಲ್ಲಿದೆ ನೋಡ್ಕೋಬೋದು ಸೆಂಡ್ ಫಾರ್ ಇ ಸೈನ್ ಅಂತ ಇದೆ. ನೋಡಿ ಈ ಸೈನ್ನ ನೀವು ಕಂಪಲ್ಸರಿಯಾಗಿ ಮಾಡಲೇಬೇಕಾಗುತ್ತೆ. ನಾನು ಮೊದಲೇ ಹೇಳ್ದಂಗೆ ಫಸ್ಟು ಈ ಸೈನ್ನ ಮಾಡೋಕ್ಕೆ ಹೋಗ್ಬಾರ್ದು, ಫಸ್ಟ್ ನೀವು ಪೇಮೆಂಟ್ ಮಾಡಿಬಿಟ್ಟು ಈ ಸೈನ್ನ ಮಾಡಬೇಕಾಗುತ್ತೆ. ಸೆಂಡ್ ಈ ಸೈನ್ ಅಂತಿದಲ್ವಾ, ಸೊ ಇಲ್ಲಿ ನೀವು ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಒಂದು ಈ ಸೈನ್ದು ಒಂದು ಫಾರ್ಮೆಟ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಹಾಕ್ಬಿಟ್ಟು ನೀವು ಸಬ್ಮಿಟ್ ಕೊಟ್ಟರೆ ಸಾಕು, ಇಲ್ಲಿ ಈ ಸೈನ್ ಕೂಡ ಕಂಪ್ಲೀಟಾಗಿ ಆಗೋಗುತ್ತೆ. ಅಂದರೆ ಕರೆಕ್ಟಾಗಿ ನೀವು ಈ ಸೈನ್ ಮಾಡಿದ್ರೆ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕಿ, ಸೊ ಆಧಾರ್ ಕಾರ್ಡ್ಗೆ ಕಡ್ಡಾಯವಾಗಿ ಮೊಬೈಲ್ ನಂಬರ್ ಲಿಂಕ್ ಇರಲೇಬೇಕು. ಆ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ನೀವು ಹಾಕಿದಾದ್ಮೇಲೆ ಡೈರೆಕ್ಟಾಗಿ ಈ ಸೈನ್ ನಿಮಗೆ ಯಶಸ್ವಿ ಆಗುತ್ತೆ. ಯಶಸ್ವಿ ಆದಾದ್ಮೇಲೆ ಒಂದು PDFಅಲ್ಲಿ ನಿಮಗೆ ಈ ಸೈನ್ ಆಗಿರುವಂಥ ಒಂದು ಕಾಪಿನೂ ಬರುತ್ತೆ. ಸೊ ಕಾಪಿ ಬಂದಾದಮೇಲೆ ಡೈರೆಕ್ಟಾಗಿ ಇಲ್ಲಿ ನೋಡ್ಕೋಬೋದು, ಅಂದರೆ ನಿಮಗೆ ಇಲ್ಲಿ ಪೇಮೆಂಟ್ದು
ಯಶಸ್ವಿ ಆಗಿರುತ್ತೆ ಅಂದರೆ ಪೇಮೆಂಟು ಸಕ್ಸಸ್ಫುಲ್ ಆಗಿರುತ್ತೆ, ಆಮೇಲೆ ಇ ಸೈನು ಸಕ್ಸಸ್ಫುಲ್ ಆಗಿರುತ್ತೆ. ಸೊ ಅದಾದಮೇಲೆ ನಿಮಗೆ ಮೂರನೇ ಆಪ್ಷನ್ ಆಗಿರುವಂಥದ್ದು ಸಬ್ಮಿಟ್ ಅಂತ ಇದೆ. ಈ ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೀವು ಕ್ಲಿಕ್ ಮಾಡಿದಾದ್ಮೇಲೆ ನಿಮ್ಮ ಇ ಸಿ ಸಬ್ಮಿಟ್ ಆಗುತ್ತೆ ಡೈರೆಕ್ಟಾಗಿ. ಸಬ್ಮಿಟ್ ಆದಾದಮೇಲೆ ಸೊ ಅದನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತಲೂ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನೋಡಿ, ಇಲ್ಲಿ ಸಬ್ಮಿಟ್ ಮಾಡಿದ ತಕ್ಷಣವೇ ನೀವು ಡೈರೆಕ್ಟಾಗಿ ನಿಮಗೆ ನಿಮಗೆ 1 ವರ್ಷದ್ದು ಅಥವಾ 2 ವರ್ಷದ್ದು ಏನಾದರೂ ಬೇಕಾಗಿದ್ದರೆ ಒಂದು ದಿನದಲ್ಲಿ ಸಿಗುತ್ತೆ. ಸೊ ಡಿಪೆಂಡ್ಸ್, ಯಾಕಂದರೆ ಸಬ್ ರಿಜಿಸ್ಟರ್ ಆಫೀಸರ್ಗೆ ಬಿಟ್ಟಿರೋದು. ಸೊ ಅದಾದಮೇಲೆ ನಿಮಗೆ ಒಂದು 10 ವರ್ಷದ್ದು ಏನಾದರೂ 15 ವರ್ಷದ್ದು ನೀವು ಇ ಸಿ ಏನಾದರೂ ಹಾಕಿದರೆ ಸೊ ಒಂದು ಆಗ್ಬೋದು, ಒಂದು 3 to 4 ಡೇಸ್ ಗಂಟ ನಿಮ್ಮ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ವೆಯ್ಟ್ ಮಾಡಿದಾದ್ಮೇಲೆ ನಿಮ್ಮ ಮೊಬೈಲ್ ನಂಬರ್ಗೆ ಸಬ್ಮಿಟ್ ಅಂದರೆ ನಿಮ್ಮ ಇ ಸಿ ಏನಾದರೂ ಜನ್ರೇಟ್ ಆಗಿತ್ತು ಅಂತಂದರೆ ನಿಮ್ಮ ಮೊಬೈಲ್ ನಂಬರ್ಗೆ ಡೈರೆಕ್ಟಾಗಿ ಮೆಸೇಜ್ ಬರುತ್ತೆ. ನೀವು ಮೆಸೇಜ್ ಬಂದ ತಕ್ಷಣವೇ ಕೂಡಲೇ ನೀವು ಕಾವೇರಿ ಆನ್ಲೈನ್ ಸರ್ವಿಸ್ನ ಓಪನ್ ಮಾಡಿಕೊಂಡು ನಿಮಗೆ ಅದನ್ನು ನಾನು ಕರೆಕ್ಟಾಗಿ ತಿಳಿಸ್ಕೊಡ್ತೀನಿ. ನೀವು ಕಾವೇರಿ ಆನ್ಲೈನ್ನ ಸರ್ವಿಸ್ನ ಓಪನ್ ಮಾಡಿಕೊಂಡು ನೀವು ಇ ಸಿನ ಡೌನ್ಲೋಡ್ ಮಾಡ್ಕೋಬೋದು. ಇ ಸಿನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂದರೆ ಅಪ್ರೂವಲ್ ಆಗಿರುವಂಥ ಇ ಸಿನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಇಲ್ಲಿ ಇ ಸಿನ ಸಬ್ಮಿಟ್ ಮಾಡಿರೋದು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅರ್ಥವಾಗಿದ್ರೆ ಅಂದರೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.